ಸೇಡಿಗೆ ಸೇಡೆಂಬ ಈ ಗಾಯಗೊಂಡಿರುವ ಘಟ ಸರ್ಪವನ್ನು ಎದರ ಹಾಕಿಕೊಂಡು ಶೆಡ್ಡು ಹಿಡಿದು ಚಿತ್ತು ಹಾಕಿದ ಕುನ್ನಿಗಳನ್ನು ಒತ್ತು ನೋಡುವ ಎತ್ತಿ ಅವರ ಸದನಕ್ಕೆ ಪಾರ್ಸಲ್ ಮಾಡುವುದೇ ಈ ರಣದೇವನ ರಕ್ತಗುಣ. ಅದರಂತೆ ಏರ್ಪಡಿಸಿದ ಚಕ್ಕಡಿಯ ರೇಸಿನಲ್ಲಿ ಆ ಸುರೇಬಾನ್ ಶಬರಿಯ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಚಕ್ಕಡಿಯ ರೇಸಿನಲ್ಲಿ ನನಗೆ ಎದುರಾಗಿ ನಿಂತು ನನ್ನ ಎತ್ತುಗಳನ್ನು ಸೋಲಿಸಿ ನನಗೆ ಅವಮಾನ ಮಾಡುತ್ತಿರುವನಲ್ಲ ಆ ಬಸವಂತನ ತಮ್ಮ ಲಕ್ಷ್ಮಣ. ಈ ವರ್ಷ ನಡೆಯುತ್ತಿರುವ ಚಕ್ಕಡಿಯ ರೇಸಿನಲ್ಲಿ ನಿನ್ನ ಎತ್ತುಗಳನ್ನು ಸೋಲಿಸಿ ನಾನು ವಿಜಯದ ಬಾವುಟವನ್ನು ಹಾರಿಸಿ ಅದೇ ಆನಂದದ ಆಗರದಲ್ಲಿ ನಿನ್ನೊತ್ತಿಗೆ ಸುವರ್ಣಳಂದು ನನ್ನ ತೋಟದ ಮನೆಗೆ ಒತ್ತು ತರಿಸಿ ಅವಳ ದೇಹ ಸುಖ ಸವಿದು ಒಂದೊಂದು ಅಂಗಾಂಗಗಳ ಅರಸನಾಗದಿದ್ದರೆ ನನ್ನ ಹೆಸರು ರಣದೇವೇ ಅಲ್ಲ. ನಮಸ್ಕಾರಗಳು ಊರಿನ ತನಿಖರಿಗೆ. ಓಹೋ, ಬರಬೇಕು ಬರಬೇಕು. ಜೋಡೆತ್ತಿನ ಚಕ್ಕಡೆ ಸರ್ದಾರ್ ನೆನೆಸಿಕೊಂಡಿರುವ ಲಕ್ಷ್ಮಣನ ಅಣ್ಣನಾದ ಬಸವಂತ ಬರಬೇಕು. ಅಷ್ಟೊಂದು ದೊಡ್ಡ ಮಾತೇಕ ತನಿಖರೇ, ನೀವು ಹೊಗಳಿದಷ್ಟು ದೊಡ್ಡ ವ್ಯಕ್ತಿಗಳು ನಾವಲ್ಲ. ನಾವು ಎಷ್ಟೇ ಆದರೂ ಬೆಂದು ಬೆಂಡಾದ ಬಡವರು. ಇರಲಿ. ಬಹಳ ದಿವಸಕ್ಕೆ ಈ ರಣದೇವನ ಮನೆಗೆ ಬಂದ ಕಾರಣ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಅದಕ್ಕಾಗಿ ತಮ್ಮಲ್ಲಿ ಹಣ ಕೇಳಲು ಬಂದಿರುವ ತನಿಖರೇ. ಈ ಸಮಯದಲ್ಲಿ ನಿನಗೇಕೆ ಹಣದ ಅವಶ್ಯಕತೆ ಇದೆ? ಹುಲಿ ಹಾಲು ಸಹ ನೀ ಬೇಕೆಂದು ಕೇಳಿದರೆ ಅರೆ ಕ್ಷಣದಲ್ಲಿ ತಂದು ಕೊಡುವ ಗಂಡುಗಲಿನ ತಮ್ಮ ಲಕ್ಷ್ಮಣನೇ ಇರುವಾಗ ನಿನಗೇಕೆ ಹಣದ ಚಿಂತೆ? ಹಾಗಲ್ಲ ತನಿಖರೇ, ಈ ವರ್ಷ ಮಳೆರಾಯ ವಿಪರೀತ ಸುರಿದು ಕೈಗೆ ಬಂದ ತುತ್ತು ಬಾಯಿಗೆ ಬರುವಂತಾಯಿತು. ಬೀಜ ಗೊಬ್ಬರದ ಖರ್ಚು ಅಡತೆ ಅಂಗಡಿಯಲ್ಲಿ ಗುಡ್ಡದ ತೆರೆಗೇರಿ ನನ್ನದೆಯನ್ನೇ ಸಡಿಲಗೊಳಿಸಿದೆ. ದಯಾಳುಗಳಾದ ತಾವು 20,000 ಹಣ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಬಸವಂತ ಮಾಡಿಸಿದ ಗೋವಿನ ಜೋಳವನ್ನು ಸುಲಿಸಿ ಮಾರರೆ ನಿನ್ನ ಅಡತಿ ಅಂಗಡಿಯ ಸಾಲ ತೀರುವುದು. ಅದನ್ನು ಬಿಟ್ಟು ಸಾಲ ಕೊಡು ಎಂದು ಬಂದಿರುವೆಯ ಹೊಚ್ಚ? ಅಡತಿ ಅಂಗಡಿಯ ಸಾಲವಷ್ಟೇ ಅಲ್ಲ ತನಿಖರೇ, ಎಕರೆಗೆ 5,000ದಂತೆ 6 ಎಕರೆ ಲವಣಿ 30,000 ಕೊಡಬೇಕು. ಕೊಡದಿದ್ದರೆ ನಮ್ಮೆರಡು ಎತ್ತುಗಳನ್ನು ಕಟ್ಟಿಕೊಂಡು ಮುಟ್ಟಿಸಿಕೊಳ್ಳುತ್ತೇವೆ ಎಂದಿದ್ದಾರೆ ಆ ಹೊಲದ ಮಾಲೀಕರು. ಲೇ ಬಸವಂತ, ಬಡವರಿಗೆ ಏಕೆ ಬೇಕು ಹೆರಿಗೆ ಜಾತ್ರೆ? ಅದರಂತೆ ನಿಮ್ಮಂತ ಬಡ ಪೈಗಳಿಗೆ ಏಕೆ ಬೇಕು ಬೇರೆದವರ ಹೊಲ ಮಾಡಿ ಮೈ ಮೇಲೆ ಕೆಡವಿಕೊಂಡು ಸೀಳುವುದು? ನಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕುವುದನ್ನು ಕಲಿತುಕೋ ಮೂರ್ಖ. ನಿಮ್ಮಂತ ಶ್ರೀಮಂತರ ಹೊಲದಲ್ಲಿ ಕೂಲಿ ನಾಲಿ ಮಾಡಿ ಬದುಕಿದರೆ ನಮ್ಮಂತ ಬಡವರ ಬಡತನ ನಿವಾರಣೆಯಾಗಿ ನಾವು ಈ ಸಮಾಜದಲ್ಲಿ ಮುಂದೆ ಬರುವುದು ಯಾವಾಗ ತನಿಖರೇ? ಮುಂದೆ ಬರುವುದು ಯಾವಾಗ? ಏ ಬಸವಂತ, ಈ ರಣದೇವನಿಗೆ ನಿನ್ನ ಕಡು ಮಾತಿನ ಎದುರುತ್ತರವೇ ಬಿಡಬೇಕು.
ಸರಿ. ಶ್ರೀಮಂತರೇ, ನೀವು ನನಗೆ ಭಿಕಾರಿ ಅಂದರೂ ಸರಿ, ನನ್ನನ್ನು ಹೊಡೆದರೂ ಸರಿ, ಆದರೆ ಈ ಸಮಯದಲ್ಲಿ ಹಣ ಮಾತ್ರ ಇಲ್ಲವೆಂದು ಹೇಳಬೇಡಿ. ನಿಮಗೆ ಕರಮಗಿದು ಸ್ಥಿರವಾಗಿ ಬೇಡಿಕೊಳ್ಳುತ್ತೇನೆ. ಆಯ್ತು ಬಸವಂತ, ನೀನು ಕೇಳಿದಷ್ಟು ಹಣ ಕೊಡುತ್ತೇನೆ. ಆದರೆ ಇನ್ನೊಂದೊಂದು ಮಾತಿದೆ, ನಡೆಸಿಕೊಡ್ತೀಯೋ? ಅದ್ಯಾವ ಮಾತೆಂದು ಹೇಳಿದ್ದೇನೆ ಕರೆ. ಈ ಬಡವನಿಂದಾಗುವುದಾದರೆ ಖಂಡಿತ ನಡೆಸಿಕೊಡುತ್ತೇನೆ. ಈ ವರ್ಷ ನಡೆಯುತ್ತಿರುವ ಚಕ್ಕಡಿಯ ರೇಸಿನಲ್ಲಿ ನಿಮ್ಮ ಎತ್ತುಗಳು ಒಂದಿಗೆ ನಿಮ್ಮ ತಮ್ಮ ಲಕ್ಷ್ಮಣ ಭಾಗವಹಿಸಬಾರದು. ಅವನು ಭಾಗವಹಿಸಿದರೆ ನನಗೆ ಸೋಲು ಗ್ಯಾರಂಟಿ. ಈ ಕೆಲಸ ನೀ ಮಾಡಿದರೆ ನಿನಗೆ ಕೇಳಷ್ಟು ಹಣ ಕೊಡುತ್ತೇನೆ. ಆಯ್ತು ದನಿಕರೆ, ಈ ವರ್ಷ ನನ್ನ ತಮ್ಮನನ್ನು ನಾ ರೇಸಿಗೆ ಕಳಿಸುವುದಿಲ್ಲ. ಆದರೆ ಚಕ್ಕಡಿ ರೇಸಿಗೆ ಬರಬೇಡವೆಂದು ನಿನ್ನ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೋ. ಅಂದಾಗ ಬರುವುದು ಬಿಡುತ್ತಾನೆ ನನ್ನ ತಮ್ಮ ಲಕ್ಷ್ಮಣ. ಹುಟ್ಟಿರುವ ಸೊಕ್ಕಿನ ಸೂಳೆ ಮಗನೇ, ಏನೆಂದೆ? ಸುತ್ತೇಳು ಹಳ್ಳಿ ಅರಸ ನೆನೆಸಿಕೊಂಡಿರುವ ಈ ರಣದೇವನಿಗೆ ಸೊಕ್ಕಿನಿಂದ ಮಗಳ ಕತ್ತೆ. ಲೇ ರುದ್ರ, ನಾಗ, ಬೇಗ ಬನ್ನಿ. ಲೇ ಸೊಕ್ಕಿನ ಕುನ್ನಿ ಬಸ್ಯ, ಏನಂದೆ? ನಾನು ನಿಮ್ಮ ತಮ್ಮನ ಕಾಲಿಗೆ ಬಿದ್ದು ಬೇಡಿಕೊಳ್ಳಬೇಕು. ಅನುಭವಿಸು ಮಗನೇ. ಅನ್ಯಾಯವಾಗಿ ನನ್ನನ್ನು ಕಟ್ಟು ಹೊಡೆದು ಪುಂಡತನವನ್ನು ತೋರಿಸುವುದು ಪುಂಡರ ಕೆಲಸದಲ್ಲೇ ನಡೆ ಹೇಳಿ ನಡೆದಿರುವ ಅದು ಷಂಡರ ಕೆಲಸ. ಲೇ ತುತ್ತು ಕೂಳಿಗೆ ಗತಿಯಿಲ್ಲದ ತೂಕ, ನನಗೇನೆ ಹೆಚ್ಚು ಮಾತನಾಡುವ. ಲೇ ರುದ್ರ, ನಾಗ, ಬೇಗ ತೆಗೆದುಕೊಂಡು ಬನ್ನಿರಿ ಆ ಕಾಲ ಕೆಪ್ಪಣದ ಸಲಾಕೆಯನ್ನು, ಕಿವಿಯೇರು ಕಣ್ಣುಗಳನ್ನು. ದೀಪ ಆರುವ ಮುನ್ನಾತಿ ಪ್ರಕಾಶ ತೋರಿ ಆರಿದಂತೆ ಸಾವು ಸಮೀಪಿಸಿದ, ಅದರಂತೆ ನಿನ್ನ ಸಾವು ಸಮೀಪಿಸಿದ ಮಗನೇ. ಮುಗೀತು ನಿನ್ನ ಕಥೆ. ಮರ್ಯಾದೆಯಿಂದ ನನ್ನನ್ನು ಬಿಟ್ಟು ನಿನ್ನ ಪ್ರಾಣ ಉಳಿಸಿಕೋ. ಇರದಿದ್ದರೆ ಈ ವಿಷಯ ನನ್ನ ತಮ್ಮ ಲಕ್ಷ್ಮಣನಿಗೆ ಗೊತ್ತಾದರೆ ನಿನ್ನ ದೇಹದಲ್ಲಿರುವಂತದ್ದು ವಿಂಗಡಿಸಲು ಬಂದೇ ಬರ್ತಾನೆ ನನ್ನ ತಮ್ಮ. ಸೋಲಿಲ್ಲದ ಸಿಂಧೂರ ಲಕ್ಷ್ಮಣನಾಗೆ. ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ನಿಂದು ಹುಲಿಗಳ ಗಂಡ, ಗಂಡು ಹುಲಿಗಳ ನಾಯಕನಾದ ಈ ರಣದೇವನನ್ನು ಕೆಣಕಿ ಬದುಕುವ ಅವನ್ಯಾವ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣವೇ. ಅವನಿನ ತಮ್ಮ, ಅವನಿನ ತಮ್ಮನಲ್ಲಿ ಸೂರತನ ರಕ್ತ ಅಡಗಿದ್ದರೆ ಬಂದು ತಡೆಯಲಿ ಈ ರಣಕಾಳೆ ರಣದೇವನನ್ನು.
ಸೋಲಿನ ಹಟ್ಟಹಾಸದ ದಿಟ್ಟತನದ ಶೂರತನವನ್ನು ಈ ರಣದೇವನ ರಣರಂಗದಲ್ಲಿ ಎಪ್ಪಿಸಿ ಉಂಡರಂತೆ ಆರಿ ಬಂದಿರುವ ನೀನೇ ಅವರನ್ನೇ ಕಸ ಕಟ್ಟು ತಿನ್ನುವ ನಿನ್ನಂತ ಹೊಂದು ನನ್ನ ಮಕ್ಕಳಿಗೆ ಒಂದು ಬುದ್ಧಿ ಕಲಿಸಲು ಬಂದಿರುವ ನಿನ್ನ ಪಾಲಿನ ಶತ್ರು ಶತ್ರು ಅಷ್ಟೇ ಅಲ್ಲ, ನಿಮ್ಮಂತ ಗೂಂಡ ನನ್ನ ಮಕ್ಕಳ ಚೆಂಡು ಕಡೆದು ಬರೀ ರಕ್ತದ ಮರವಿನಲ್ಲಿ ಮುಳುಗಿಸಲು ಭಾರತ ಕಂಕಣ ಕಟ್ಟಿ ಸಿದ್ಧನಾಗಿ ನಿಂತ ಗೂಂಡ ನಾಡಿನಲ್ಲಿ ಜನಿಸಿದ ಗಂಡು ಹುಲಿ ವೀರ ಲಕ್ಷ್ಮಣ. ಗಂಡು ಹುಲಿ ವೀರ ಲಕ್ಷ್ಮಣ ಲೇ ಲಕ್ಷ್ಮಣ, ಗಂಡ ನಾಡಿನಲ್ಲಿ ಜನಿಸಿದ ಗಂಡು ಹುಲಿ ನಾನೆಂದು ಹಾರಾಡಿದರೆ ನಿನ್ನಂತ ತಿರುಕರನ್ನು ತಿರುಪತಿಯ ತಿಮ್ಮಪ್ಪನ ಗುಡಿಯ ಮುಂದೆ ಕುಳಿತು ಭಿಕ್ಷಾವೇಳನೆಂದು ಮಾಡಿದ್ದಾರೆ ಈ ಜಲಂತಕಮಲ್ಲ. ದೇವರು ಎನ್ನುವುದನ್ನು ನಿನ್ನ ಹೃದಯದಲ್ಲಿ ಬರೆದು ಬಚ್ಚಿಟ್ಟುಕೊಳ್ಳುವರೆ. ತಿರುಪತಿ ತಿಮ್ಮಪ್ಪನ ಗುಡಿಯ ಮುಂದೆ ಕುಳಿತು ಭಿಕ್ಷೆ ಬೇಡುವಂತೆ ಮಾಡಲು ಈ ಲಕ್ಷ್ಮಣನೇನು ರಣ ಹೇಡಿ ಅಲ್ಲ, ಕೊಪ್ಪಳ ಜಿಲ್ಲೆಯ ಸಾವಿರಾರು ಕಲಾವಿದರಿಂದ ಜೂನಿಯರ್ ಕಲಾ ಸಾಮ್ರಾಟನೆಂದೇ ಬಿರುದು ಪಡೆದು ಈ ಬಸವಕುಮಾರ್ ಬಿ ಸೌದತ್ತಿ ರಚಿಸಿರುವ ಸೈಡಿಗಾಗಿ ಸಿಡಿದಂತ ಶಿವನ ಶಕ್ತಿಯನ್ನೇ ಪಡೆದು ಇಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ಹಲ್ಲಾಡಿಸಿ ಅರ್ಜುನನ ಗಂಡನೇ ಪಡೆದು ನಿನ್ನಂತ ಸರದಾರ್, ನಿನ್ನಂತ ಸಾವಿರಾರು ಕುರಿಗಳ ಸರ್ದಾರ್ ಅರ್ಥಾತ್ ಕುರುಬ ಹಚ್ಚಿದ ಕುಂಕುಮ ರಾಯಣ್ಣನಂತೆ ಹೆಣ್ಣು ಕುರಿ ಹಾಲು ಕುಡಿದು ನಿಮ್ಮಂತ ಶತ್ರುಗಳ ನೆತ್ತರ ಕುಡಿಯಲೆಂದೇ ಈ ಪುಣ್ಯಭೂಮಿಯಲ್ಲಿ ಜನಿಸಿ ಬಂದಿದ್ದೇನೆ. ಸೋಲಿಲ್ಲದ ಸಿಂಧೂರು ಲಕ್ಷ್ಮಣನಾಗಿ. ಸೋಲಿಲ್ಲದ ಸಿಂಧೂರು ಲಕ್ಷ್ಮಣ. ಲೇ ಲಕ್ಷ್ಮಣ, ಸೋಲಿಲ್ಲದ ಸಿಂಧೂರು ಲಕ್ಷ್ಮಣನ ಮೆರೆದ ಸಾವಿರಾರು ಪುಂಡ ಪುರುಷರು ಬದುಕಿ ಉಳಿದಿಲ್ಲ ಈ ಜಗದಲ್ಲಿ. ಅಂತದ್ರಲ್ಲಿ ನೀನೇ ಅವ ಗಿಡದ ತಪ್ಪಲು ಅವರಿಗೆ ಸುಮ್ಮನೆ ನಿಂದ ಹೊರಟು ಹೋಗು. ಇರದಿದ್ದರೆ ನಿನ್ನ ಪ್ರಾಣ ಹಾರೋದು ಖಂಡಿತ. ಹೊರಟು ಹೋಗಲು ಬಂದಿಲ್ಲ ಹೇಳಿ. ನಮ್ಮ ಅಣ್ಣನ ಮೇಲೆ ನಿನ್ನ ಪುಂಡತನ ತೋರಿಸಿದ ನಿನ್ನ ಪುಂಡತನಕ್ಕೆ ಸವಾಲು ಹಾಕಿ ನಿನ್ನೆ ಬಿಸಿ ರಕ್ತ ಕುಡಿಯಲು ಒಬ್ಬರಿಸಿ ಹೊರಬರ್ತಲಿದೆ ನನ್ನ ಸೇಡಿನ ಪ್ರತಿಕಾರ. ಕೊನೆಯದಾಗಿ ಹೇಳುತ್ತೇನೆ ರಣದೇವ, ನನ್ನ ಅಣ್ಣನ ಮೇಲೆ ಕೈ ಮಾಡಿದ್ದು ತಪ್ಪಾಯಿತೆಂದು ಒಪ್ಪಿ ನನ್ನ ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಇಲ್ಲದಿದ್ದರೆ ಕಟುಕರ ಕುರಿ ಕಡಿದಂತೆ ನಿನ್ನ ಚೆಂಡು ಕಡಿದು ನಿನ್ನ ಮಾಂಸದ ಮುದ್ದೆಯನ್ನು 10 ಕಾಯಿಗೆಗಳಿಗೆ ಹಾಕಬೇಕಾಗುತ್ತದೆ. ಕುರಿ ಅಂತ ನನ್ನ ತಲೆ ಕಡಿದಕ್ಕಿಂತ ಪೂರ್ವದಲ್ಲಿ ಹರಕೆ ಕೋರದಂತೆ ನಾನು ನಿನ್ನ ಓಡಾಡಿಸಿ ಕಡಿದು ನಿನ್ನ ದೇಹವನ್ನು ಇದೇ ಕಲ್ಲಿನೊಳಗೆ ಸಮಾಧಿ ಮಾಡಬೇಕಾಗುತ್ತದೆ. ಹುಷಾರ್ ದೇವ, ನಿಮ್ಮಂತವರಿಗೆ ಬಗ್ಗುವ ದೇಹವಲ್ಲೇ ಇದು. ಮೇರು ಪರ್ವತದ ಬಂಧನೆ ನನ್ನ ಮೇಲೆ ಬಿದ್ದರು ಅದಕ್ಕೆಂದಿಗೂ ಜಗ್ಗಲಾರದು ಈ ಲಕ್ಷ್ಮಣನ ಜೋಡುಗುಂಡಿಗೆ. ಲೇ ಲಕ್ಷ್ಮಣ, ಜಿತ್ತಿಗೆ ತಕ್ಕ ಜಿದ್ದು ಹಾಕಿ ಬಡಿ ಎಪ್ಪಿಸಬೇಡ ಈ ಶ್ರೀಮಂತ ಸಿಂಹವನ್ನು. ಸುಮ್ಮನೆ ನಾನು ಹೇಳಿದಂತೆ ಕೇಳಿ ಚಕ್ಕಡೆ
ಇರದಿದ್ದರೆ ನಿನ್ನ ಪ್ರಾಣ ಆರುವುದು ಖಂಡಿತ ಮಗನೇ. ಹೋದ ವರ್ಷ ಚಕ್ಕಡಿಯ ರೇಸಿನಲ್ಲಿ ನಿಮ್ಮ ಹಾಳುಗಳ ಕೈಯಿಂದ ನಮ್ಮ ಚಕ್ಕಡಿಯ ಕಳಾಲೆ ತೆಗೆಸಿದಾಗಲೇ ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ಒಂದು ತುಂಡಾಗಿ ಕತ್ತರಿಸಿ ಚೆಲ್ಲುತ್ತಿದ್ದೆ. ಏನೋ ತಿಳಿಯದೆ ತಪ್ಪು ಮಾಡಿದ್ದಾರೆಂದು ನಮ್ಮಣ್ಣ ನಮಗೆ ತಿಳಿ ಹೇಳಿದಾಗ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೆ. ಆದರೆ ನಮ್ಮ ಅಣ್ಣನನ್ನು ಕಟ್ಟಿ ಹೊಡೆದು ಎಂದು ನಿನ್ನ ಮೃತ್ಯು ನೀನೇ ತಂದುಕೊಂಡೆ ಮಗನೇ. ನಿನ್ನ ಮುಂದೆ ನಿನಗೆ ಉಳಿಗಾಲವಿಲ್ಲ. ಮುಗಿಯಿತು ನಿನ್ನ ಆಯುಷ್ಯ. ನಿಲ್ಲಿಸು ನಿನ್ನ ಕೋಪದ ಕೆಂಡವನ್ನು. ಇಂಥ ಸಮಾಜಘಾತುಕರಿಗೆ ಆ ದೇವರೇ ಶಿಕ್ಷೆ ಕೊಡ್ತಾನೆ. ಬಿಟ್ಟು ಬಿಡುವವನನ್ನು ದೇವ ಎಂದು ನಮ್ಮ ಅಣ್ಣನ ಮಾತಿಗೆ ಬೆಲೆ ಕೊಟ್ಟು ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇನೆ. ಇನ್ನು ಮುಂದೆ ನಿನ್ನ ಕೊನೆ ಉಸಿರಿರವರೆಗೂ ನಮ್ಮ ಮನೆತನದ ಕಡೆಗೆ ಹೊರಳಿ ನೋಡಿದ್ದೇನೆ. ನಿನ್ನನ್ನು ಜೀವಂತದಿಂದ ಉಳಿಸಲಾರೆ. ಬಾಣ ಹೋಗೋಣ. ನಿಂತುಕೋ. ನಿಲ್ಲದಿದ್ದರೆ ಬಂದೂಕಿನಿಂದ ಶೂಟ್ ಮಾಡಿ ಬಿಸಾಕಿ ಬಿಡೋನು ಮಗನೇ. ಮಗನೇ ದೇವ, ಮರ್ಯಾದೆಯಿಂದ ಪಿಸ್ತೂಲ್ ತಲೆಗಿಳಿಸು. ಇರದಿದ್ದರೆ ನಿನ್ನನ್ನು ತುಂಡು ತುಂಡಾಗಿ ಕಡಿದು ಯಾರಿಗೆ ತುಂಬಿ ಬಿಡ್ತೇನೆ ಮಗನೇ. ಮಗನೇ ರಣದೇವ, ಈ ವರ್ಷ ನಡೆಯುವ ಜೋಡೆತ್ತಿನ ಚಕ್ಕಡಿಯ ರಾಶಿನ ರಣರಂಗದಲ್ಲಿ ತಿಳಿಯಲಿ ನನ್ನ ಶೂರತನ. ಹಾ ನಡೆಯೋಣ, ಹೋಗೋಣ. ಹೋಗು ಹೋಗು ಲಕ್ಷ್ಮಣ, ಹೋಗು. ನಿನಗೇನು ಗೊತ್ತು ಈ ರಣದೇವ ಬೂದಿ ಮುಚ್ಚಿದ ಕೆಂಡವೆಂದು? ರಾಜ್ಯಕ್ಕೇನೆ ಕಣಸಾಡಿದ ರಾಮದುರ್ಗ ತಾಲೂಕ್ ತುರುನೂರು ಗ್ರಾಮಕ್ಕೆ ಹೋಗಿ ಎತ್ತುಕೊಂಡುಕೊಳ್ಳುವಿ. ಅವರ ಕೇಳಿದಷ್ಟು ಹಣ ಕೊಟ್ಟು ಅಂದಾಗ ತಿಳಿಯುತ್ತದೆ ದೇವರ ಪರಕ್ರಮ. ಬರ್ತಿರೋದು ನಿಮ್ಮ ಕಡೆಗೆ ಕಾಣಿಸುದಿಲ್ವೇ? ನೋಡು, ಮರ್ಯಾದೆಯನ್ನು ಕೊಟ್ಟು ಕಲ್ಕೋ. ನೀನು ಶ್ರೀಮಂತ ಕುಮಾರಿ ಆದರೇನು, ಮೈಸೂರು ಮಹಾರಾಣಿ ಆದರೇನು?
ಈ ರೋಡ್ ಎನ್ನುವುದಿಂದ ಇಲ್ಲ ನಿಮ್ಮಪ್ಪಂದ. ಏ ಮಿಸ್ಟರ್, ಬಾಯಿಗೆ ಬಂದು ಹದ್ಮೀರಿ ಮಾತನಾಡಿದರೆ ಪರಿಮಾಣ ನೆಟ್ಟುಗಿರದಿಲ್ಲ. ಲೇ ಸುಕನ್ಯ, ಆ ದೇವರಿಲ್ಲ, ಈ ದೇವರಿಲ್ಲ. ಕಣ್ಣಿಗೆ ಕಾಣುವ ದೇವರೆಂದರೆ ಗದಗಿನ ಪಂಡಿತ್ ಪುಟ್ಟರಾಜ್ ಗವಾಯಿಗಳು. ಓ ನನ್ನ ತಂದೆ ಪುಟ್ಟರಾಜರ ಆಶೀರ್ವಾದ ಈ ಸಿಂಧೂರಿನ ಮೇಲಿರುವ ತನಕ ಯಾವ ದೇವರು ಈ ಸಿಂಧೂರನನ್ನೇನು ಮಾಡಲು ಸಾಧ್ಯವಿಲ್ಲ. ನೋಡು, ಆ ದೇವರು ನಿನಗೆ ಶಿಕ್ಷೆ ಕೊಡ್ತಾನೋ ನನಗೆ ಗೊತ್ತಿಲ್ಲ. ನಮ್ಮಂತ ಪತಿವ್ರತೆಯರು ಶಾಪ ತಟ್ಟದೆ ಬಿಡುವುದಿಲ್ಲ. ಗೌರವ ಮೈ ತುಂಬಾ ಕಸ ಕಡ್ಡಿ ಹೊಲಸು ತುಂಬಿಕೊಂಡು ದೋಸಿಗೊಂತರ ಡ್ರೆಸ್ಸಿಗೊಂತರ ಚಪ್ಪಲ್ ಹಾಕಿ ತಿರುಗುವ ನಿನ್ನಂತ ಹಗಲಿಗಿತ್ತರಿಗೆ ಈ ಸಿಂಧೂರ ಕೊಡುವ ಮರ್ಯಾದೆಯೇ ಎಷ್ಟು? ನೋಡು, ಸೊಕ್ಕಿನಿಂದ ಮಾತನಾಡಿದರೆ ಹದ್ದು ಮೀರಿದರೆ ಆ ದೇವರು ಬಂದು ನಿನಗೆ ಬುದ್ಧಿ ಕಲಿಸಬೇಕಾಗುತ್ತದೆ. ಲೇ ಸುಕನ್ಯ, ಆ ದೇವರಿಲ್ಲ, ಈ ದೇವರಿಲ್ಲ. ಕಣ್ಣಿಗೆ ಕಾಣುವ ದೇವರೆಂದರೆ ಆ ನನ್ನ ತಾಯಿ ದ್ಯಾಮಮ್ಮ ತಾಯಿ. ಆ ನನ್ನ ತಾಯಿ ದ್ಯಾಮಮ್ಮನ ಆಶೀರ್ವಾದ ಈ ಸಿಂಧೂರಿನ ಮೇಲೆ ಇರುತ್ತದೆ. ಯಾವ ದೇವರು ಈ ಸಿಂಧೂರನನ್ನೇನು ಮಾಡಲು ಸಾಧ್ಯವಿಲ್ಲ. ನೋಡು, ಆ ದೇವರು ಶಿಕ್ಷೆ ಕೊಡಲಿದ್ರೇನೋ ನನ್ನಂತ ಪತಿವ್ರತೆಯನ್ನೇ ಶಿಕ್ಷೆ ಕೊಡಕ್ಕೆ ಸಾಕು. ನಿನ್ನ ತಟ್ಟೆ ತಟ್ಟುತ್ತೆ. ಲೇ ಸುಕನ್ಯ, ಹಂಗೆಟ್ಟ ಹುಲಿ ಎಂದರೆ ತಟ್ಟನೆ ನೆನಪಾಗುತ್ತದೆ ದಿವಂಗತ ಮದನ್ ಕುಮಾರ್ ಕಣವಿ. ಉಚಿತ ಸಾಮಾಜಿಕ ವಿವಾಹವೆಂದರೆ ಗಂಡುಗೊಲಿ ವೀರನೆಂದರೆ ವೀರ ಸಂಗೊಳ್ಳಿ ರಾಯಣ್ಣ. ಗಂಡೆದೆಯ ವೀರ ಮಹಿಳೆ ಎಂದರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಅಂತ ಮಹಾಂಬಾವರಿಗೆ ಈ ಸಿಂಧೂರ ಸಲ ಹೊಡೆದು ಶರಣನ್ನು ತಾನೇ ವಿನಃ ಇನ್ನಂತ ಡಿಂಗರ ಬಿಲ್ಲಿ ಹಣ್ಣುಗಳಿಗೆ ಸಲ ಹೊಡೆದು ಶರಣೆನ್ನಲಾರ ಈ ವೀರ ಸಿಂಧೂರ. ಲೇ ನೋಡು, ಈಗ ಒಂದು ಹೆಣ್ಣಿನ ಬಗ್ಗೆ ಈಗ ಕೇಳ ಮಾತನಾಡಿದರೆ ನನ್ನ ಕೈ ಎತ್ತಿ ಕೆಳಗಿಳಿಸ ಬದಲು ಇಲ್ಲಿಂದ ಹೊರಟು ಹೋಗು. ಹೊರಟ ಹೋಗಲು ನಾನೇನು ನಿಮ್ಮಪ್ಪನ ಮನೆಗೆ ಬಂದಿಲ್ಲ ಸುಕನ್ಯ. ಸರ್ಪ ಹೆಡೆ ಬಿಚ್ಚಿದರೆ ಹಚ್ಚಿ ನೋಡುತ್ತದೆ ತನ್ನ ಶತ್ರುಗಳನ್ನು. ಹುಲಿ ಹಸಿದರೆ ಹೇರುವುದು ತನ್ನ ಬೇಟೆಯ ಶಿಖರದ ಮೇಲೆ. ಬಟ್ ಈ ಸಿಂಧೂರ ಕಂಗೆಟ್ಟು ಕೈ ಎತ್ತಿದರೆ ತತ್ತರಿಸುತ್ತಾರೆ ಆ ದೇವಾನು ದೇವತೆಗಳು. ಹಾಗಾದ್ರೆ ಆ ದೇವತೆಗಳೆಲ್ಲ ಹೆದರಿಸಷ್ಟು ಶೂರ ಏನೋ ನೀನು. ಸರ್ದಾರನೆಂದು ನಿನ್ನಂತ ಸುಕನ್ಯೆಯರ ಮುಂದೆ ನಿಂತು ಫೇಜ್ ಕೊಡುವ ಹರಾಂಕೋರ ಈ ಸಿಂಧೂರ ಹಕ್ಕಿಯಂತೆ ರಕ್ಕೆ ಬಿಚ್ಚಿದರೆ ಹಾರುವನು ಗಗನಕ್ಕೆ, ಸಿಂಹದ ಸಿಡಿಲು ಮರಿಯಂತೆ ಸಿಡಿದಿದ್ದರೆ ಈ ಸೃಷ್ಟಿಯನ್ನೇ ದೃಷ್ಟಿಯಲ್ಲಿ ಹಿಡಿದು ಬಿಸಾಕಬಲ್ಲೆ. ಬೆಟ್ಟ ಗುಡ್ಡವನ್ನೇ ಶಿವನತ್ತರಕ್ಕೆ ಸೇರಬಲ್ಲೆ. ಬಟ್ ಈ ಸಿಂಧೂರನನ್ನು ಸಿಡಿದೆಬ್ಬಿಸುವುದು ಒಂದೇ, ಮಲಗಿದ ಗಡ ಸರ್ಪವನ್ನು ಬಡಿದೆಬ್ಬಿಸುವುದು ಒಂದೇ. ನೋಡು, ನೀನು ಹೀಗೆ ಮಾತನಾಡಿದರೆ ನಿನ್ನಂತರ ನಮ್ಮ ಅಣ್ಣನ ಹೆಸರು ಕೇಳಿದ್ದಾರೆ ಸಾಲ ಮಾಡ್ಕೊಂಡು ನಿಲ್ಕಂತಾರ ನಿನ್ನಂತ ಸಾವಿರಾರು ಸರ್ದಾರರು. ಸಲಹಾ ವಾಲೇಕುಂ ಸಲಾಂ. ಲೇ ಸುಕನ್ಯಾ, ಕಂಗೆಟ್ಟ ಹುಲಿ ಎಂದರೆ ತಟ್ಟನೆ ನೆನಪಾಗೋದೇ ದಿವಂಗತ ಮದನ್ ಕುಮಾರ್ ಕಣವಿ. ಉಚಿತ ಸಾಮಾಜಿಕ ವಿವಾಹವೆಂದರೆ ಶ್ರೀರಾಮೋನ್. ಗಂಡೆದೆಯ ವೀರ ಮಹಿಳೆ ಎಂದರೆ ಇಂದಿರಾ ಗಾಂಧಿ. ಗಂಡೆದೆಯ ಗಂಡುಗಲಿ ವೀರನೆಂದರೆ ವೀರ ಸಂಗೊಳ್ಳಿ ರಾಯಣ್ಣ. ಗಂಡೆದೆಯ ರಾಜಕೀಯ ಮಹಿಳೆ ಎಂದರೆ ಇಂದಿರಾ ಗಾಂಧಿ. ಸುಕನ್ಯಾ, ಸಾಲ
ಸಲಾಂ. ನೋಡು ಸಲಾಂ ಹೊಡೆದ ಶರಣೆನ್ನುತ್ತಾರೆ. ನೋಡು ಸಲಾಂ ಹೊಡೆದ ಶರಣೆನ್ನೆಲ್ಲಾರ ಈ ವೀರ ಸಿಂಧೂರ. ವೀರ ಸಿಂಧೂರ ನೀನು ಯಾವ ಸಿಂಧೂರನೋ ನೀನು? ಲೇ ಸುಕನ್ಯಾ, ಕೇಳು ಪ್ರೀತಿಸುವ ನಿನ್ನತ್ತ ಹುಡುಗಿಯರ ಸೊಬಗಿನ ಸೋಗನ್ನು. ಮೊದಲನೆಯವನೊಂದಿಗೆ ಕೈಯಲ್ಲಿ ಕರ್ಪೂರ ಹಚ್ಚಿಕೊಂಡು, ಎರಡನೆಯವನೊಂದಿಗೆ ಕೆಂಡದ ಬೆಂಕಿಯಲ್ಲಿ ನಡೆದು, ಮೂರನೆಯವನೊಂದಿಗೆ ಉರುವ ಸೇವೆ ಮಾಡಿ, ನಾಲ್ಕನೆಯವನೊಂದಿಗೆ ಕಾಲೆ ಎಣ್ಣೆಯಲ್ಲಿ ಕೈ ಎದ್ದಿ, ಐದನೇವನೊಂದಿಗೆ ಬೆಳೆ ಚೂರಿನಿಂದ ಹೆಸರು ಬರೆದುಕೊಂಡು, ಆರನೆಯವನೊಂದಿಗೆ ಅಮೆರಿಕದಲ್ಲಿ ಸೆಟ್ಲ್ ಆಗಿ ಬರುವ ನಿನ್ನಂತ ಬಣ್ಣದ ಹೆಣ್ಣುಗಳ ಬಲಿಗೆ ಬೀಳಲು ಈ ಸಿಂಧೂರನೇನು ಮಳ್ಳ ಕುರಿ ಅಲ್ಲ. ನೋಡಿ ಸಿಂಧೂರ, ಹಾಗೆ ಅನ್ನಬೇಡಿ. ಎಲ್ಲ ಹೆಣ್ಣು ತರ ನಾನು ಬಣ್ಣ ಬಯಲಾಸ ಹೆಣ್ಣಲ್ಲ. ಬೇಕಾದ್ರೆ ನನ್ನ ಪ್ರೀತಿ ಮೇಲೆ ನಿನ್ನ ಅಪನಂಬಿಕೆ ಇದ್ದರೆ ನಾನು ನನ್ನ ಕರ್ಪೂರ ಹಚ್ಚಿಕೊಂಡು ಪ್ರೀತಿಸುತ್ತೇನೆ. ದಿನಕ್ಕೊಂದು ಓಡುತ್ತೀನಿ, ಗಂಟೆಗೊಬ್ಬರ ಗಂಟಲ ಕಡಿದು ಸಾವನ್ನು ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಈ ಸಿಂಧೂರನನ್ನು ಲವ್ ಮಾಡಿ ನೀವೇನು ಸಾಧಿಸುವೆ ಸುಕನ್ಯಾ? ಏನಿಲ್ಲ, ಮನಸ್ಸಿನಲ್ಲಿ 100 ಆಸೆ ಕಟ್ಟಿಕೊಂಡು 1 ನಿಮಿಷದಲ್ಲಿ 1 ಗಂಟೆಯಲ್ಲಿ 1 ಭುಜದಲ್ಲಿ ಇದ್ದರೆ ಅಷ್ಟೇ ಸಾಕು. ಹಾಗಾದರೆ ಸುಕನ್ಯಾ, ನನ್ನದೊಂದು ಕಂಡೀಷನ್. ಏನದು? ನಿನಗೆ ಭರತನಾಟ್ಯ ಬರುತ್ತದೆಯಾ? ಇಲ್ಲ, ನನಗೆ ಭರತನಾಟ್ಯ ಬರೋದಿಲ್ಲ. ಹಾಗಾದರೆ ಡಿಸ್ಕೋ ಡ್ಯಾನ್ಸ್? ಡಿಸ್ಕೋ ಡ್ಯಾನ್ಸ್ ಹಾಡೋದಕ್ಕೆ ಬರುತ್ತೆ. ಹಾಡು ಹೇಳಿದರೆ ಮಾತ್ರ ನಾನು ನಿನ್ನನ್ನು ಪ್ರೀತಿಸುವೆ. ಆಯ್ತು, ಹಾಡುತ್ತೇನೆ.
ನೋಡಿ, ಈಗಾದ್ರೂ ನಾನು ನಿನ್ನ ಪ್ರೀತಿಸುವುದೇ. ಬ್ಯೂಟಿಫುಲ್ ಸ್ವೀಟ್ ಸಾಂಗ್ ಸುಕನ್ಯ, ಬ್ಯೂಟಿಫುಲ್ ಸ್ವೀಟ್ ಸಾಂಗ್. ಹಾಗಾದ್ರೆ ನಾನು ಈಗಲಾದ್ರೂ ಪ್ರೀತಿಸಬೇಕು. ಸಾರಿ ಸುಕನ್ಯ, ಹೆಣ್ಣೆಂದರೆ ನನ್ನ ದೃಷ್ಟಿಯಲ್ಲಿ ತೀಟೆ ತೀರಿಸಿಕೊಂಡು ತಿಂದು ಪಿಸಾಕುವ ಸಿಪ್ಪೆ ಅಲ್ಲ. ಹೆಣ್ಣು ಈ ಜಗದ ಕಣ್ಣೆಂದು ತಿಳಿದವನು ಈ ಸಿಂಧೂರ. ವಾ, ಮೆಚ್ಚಿದೆ ಸಿಂಧೂರ, ಮೆಚ್ಚಿದೆ. ಈ ನಿಮ್ಮ ಸಾಹಸ ಧೈರ್ಯವನ್ನು ಮೆಚ್ಚಿ ನಾನು ಇಷ್ಟ ತನಕ ಮಾಡಿದ್ದು. ನಿಮ್ಮ ಹೊಗಳಿಕೆ ಮಾತು ಸಾಕು ಸುಕನ್ಯ. ಎತ್ತು ಮುಳುಗೋದ್ರೊಳಗಾಗಿ ಸೇರ್ಕೊ. ರೋಗಗಳನ್ನೆಲ್ಲ ಸ್ಟೈಲಲ್ಲೇ ಮಾಡಿ ಮುಗಿಸಿದ್ದೇನೆ. ಆಯ್ತು, ನಾನಿನ್ನು ಹೋಗಿ ಬರುತ್ತೇನೆ. ನಾಳೆ ಬ್ಯಾಂಕಿನಿಂದ ಹಣ ತರುತ್ತಿರುವ ಚಕ್ರವರ್ತಿ ಹಣ ಹೋರಿ ಅವನ ಪ್ರಾಣ ಪಾತಾಳ ಸೇರಲೇಬೇಕು. ಚಕ್ರವರ್ತಿ ಈ ಸಿಂಧೂರ ಮಾಡುವ ಕಾರ್ಯಕ್ಕೆ ತಿರುಗಾಳಿ ಅಡ್ಡ ಬರಲಿ. ಬೆಂಕಿ ಮಳೆಗೈದ್ದರೂ ಚಿಂತೆ ಇಲ್ಲ. ಮುಂದಿಟ್ಟ ಹೆಜ್ಜೆ ಇನ್ನಿಡುವುದು ಈ ಸಿಂಧೂರ್ನ ವಂಶದಲ್ಲೇ ಬಂದಿಲ್ಲ. ಮುಂದೆ ಬರೋದೂ ಇಲ್ಲ. ಗರುಡ ಗರಿ ಬಿಚ್ಚಿದರೆ ಹಾರುವುದು ಗಗನಕ್ಕೆ. ಈ ಸಿಂಧೂರ ಗರಿ ಬಿಚ್ಚಿದರೆ, ಹುಲಿ ಗರ್ಜಿಸಿದರೆ ತತ್ತರಿಸುತ್ತದೆ ಸ್ವರ್ಗ. ಈ ಸಿಂಧೂರ ಕೊಡುಗು ಹೊಡೆದರೆ ಸಾಕು, ನಡುಗುವುದು ಈ ಭೂಮಿ.